ರಾಮಕ್ಕ. ಓಯವ್ವ. ಏ ಮುನಿಯ, ಹಿಂಗ್ಯಾಕ ಕುಂತಿದ್ದಿ? ಏ ಏನಾದ ನಿಂಗ? ಸರಿ ತಗ, ನಿಂಗ ಅಂತಂದಿದ್ದೀನಿ, ಬ್ಯಾಟಿನ ಹಾಕಿ ಸಿಕ್ಕಿತ್ತು. ಏ ಏನಾತ ರಾಮಕ್ಕೆಲ್ಲಿ? ಅದೇನಾತ ಹೇಳ, ಏನಾಯ್ತು ಏನಾಯ್ತು ಹೇಳ. ಪಗಾರ ಸಾಕಾಗ್ತದ? ಹಾ ತಗೋ, ಇಟ್ಕೋ. ಹಣಿ, ನನ್ ಗಂಡ ಒಟ್ಟಿಗ್ ರೊಟ್ಟಿ ಇಲ್ದೆ ಬೂದಿ ತಿನ್ ಸಾಯ್ತಾವ್ರ, ಏನಾರು ಕೊಟ್ ಕಾಪಾಡ್ರಪ್ಪ. ಒಟ್ಟಿಲಿ ಹುಳ ಬಿದ್ದಾಗ ಸೂಳಿಯ ಮಕ್ಕಳ ತಂದ್ರೆ ಆಗ್ತಾರೆ ನಿಮ್ಗ? ತಪ್ಪಾದ್ರಿಯಪ್ಪ, ನೀವೇನ್ ಬೇಕಾದ್ರು ಮಾಡ್ರ, ಅವನ್ ಮಾತ್ರ ಉಳಿಸ್ಕೊಡ್ರಿ ಅಪ್ಪ. ಹಂಗಂತಿ ತಲಿ ಮೇಲೆ ಸರ್ಗ ಹಂಗೆ ಐತಿ, ನಾ ಮಾಡದೇನ? ಹೋಯ್ತಲ್ರಿ ಅಪ್ಪ. ಮೈ ಮ್ಯಾಗಿಂದ ಯಾರು ತೆಗಿತಾರಲ್ಲ, ನಿಮ್ಮ ಅಪ್ಪನ ಆದಿ ಅಂತ ಹಿಂದ್ ಮುಂದೆ ನೋಡಿದ್ರ ಹೆಣ ಊರ ಸಿಗ್ತಾರ? ಗಂಜಿ ಅಲ್ಲ, ಮೈ ಮ್ಯಾಗಿನ ಸ್ಯಾಲಿ ಕಿತ್ತು ಹೋಗುದು, ಪಿಂಡನಲ್ಲಿಟ್ಟು ವಳಿಕೋ. ಮಳಿ ಒಳಗ್ ಕುಂತು ಒಂದು ದೊಡ್ಡ ಬರಣೆ ಬರ್ಬೇಕಾಯ್ತಲ್ಲ, ಮಾಂಸದೂಟ ಮಾಡ್ಲಿಕ್ಕ ಬೀಗರು ಬಂದಾರ. ತಣಗಿಡು. ಪಟ್ಟ ಕಟ್ಕೊಂಡು ತಲೆ ಹಿಡಿ ಕತ್ತಿನ ಆಫ್ ಸುಳಿ ಮಗನ್ನ, ಅವ್ರ ಅಪ್ಪನ ಹುಟ್ಟಿದ ಕರ ಆದ್ರ ಮುಂದ್ ಬಾಗಿಲು ಹಾದು ಬರ ಕೇಳು. ಈ ನೆಲದಾಗ ಅವನ್ ಖಬರ್ ಇಲ್ದಂಗ ಮಾಡ್ತಾನೆ. ಅನ್ನ ಕೇಳಿದ ಬಾಯಿಗೆ ಕೆಂಡ ಹಾಕವನವನು, ಕೆಂಡದ ಮಳೆ ಸುರಿತೈತಿ, ನೀವೆಲ್ಲ ಸುಟ್ಟು ಭಸ್ಮ ಹಾಕ್ತೀರಾ. ನಮ್ಮಂಗೆ ಊಣಾಕೆ ಮಂದಿ ಸಿಗಾಣಿಲ್ಲ. ಏಯ್, ನೀವ್ ಹಿಂಗೆ ಮೇಲಿರಾಣಿಲ್ವೋ, ಈ ಕೋಟೆ ಬಿದ್ದೋಗ್ತೈತಿ, ಕೆಳಗಿಳಿದ್ರೆ ನಿಮ್ಗೆ ಐತಿರಲ್ಲ ಐತೆ. ಬಚ್ ಕುಂತಿಯ ನಮ್ಮ ಮಗನ ಗೋತ್ರದಾಗ ಏನಾದ್ರೂ ಕಬರ್ ಇದ್ರೆ ತಾನೆ ಎದುರು ಬರಾಕ. ಕೇಳ್ಕೊಂಡ್ರ ಸತ್ತೀಕಿ ನಮೂನ ಅವನ್ ಹೆತ್ತಿನೋ ತಂದ್ರ ಸುಮ್ ಕಾತಾನ. ಹೌದಣ್ಣ, ಅವನ್ ಹಂಗ ಬಿಟ್ರ ಮುಂದ ನಮ್ಮ ಅವನ್ನ ಯಾರು ಅಂತ ಕೇಳ್ತಾನವ. ಹುಚ್ಚಿ ಹುಯ್ಯ ಹುಡುಗರಂಗ ಮಾತಾಡಿದ್ರ ಕಚ್ಚಿ ಹರ ಚೆಲ್ಲ ಆಡ್ತಾನವ. ಅವನ ತಲ್ಲಿ ಜೊತೆ ಅವನ ತಲೆಮಾರು ನಾಶ ಹಾಕ್ಬೇಕ. ಆಗಿ ಅರಮನೆ ಉಳಿತದ, ನನಗೂ ಅದ ಬೇಕಾಗಿರೋದು.
ಏನ್ ಚಿಂತೆ ಮಾಡ್ಲಿಕ್ಕೆ ಹತ್ತಿದಿ? ಮ್ಯಾಲೆ ನಕ್ಷತ್ರ ಎಲ್ಲ ಹಂಗಾದವ, ಕೆಳಗೆ ಯಾಕೆ ಎಲ್ಲ ಬದಲಾಗೈತಿ? ದೇವ್ರಿದ ಕಡೆ ಎಲ್ಲ ಹಂಗಾ ಇರ್ತದೆ, ಮನುಷ್ಯ ಪಾಪಿ ಅದಕ್ಕೆ ಬದಲಾಗ್ತದೆ. ಅದ ಯಾಕ ಅಂತ ದೇವ್ರ ಪರೀಕ್ಷೆನ ಕಂಡೋರು ಯಾರ? ಮೊದ್ಲಿದ್ದಂಗೆ ಎಲ್ಲ ಇದ್ದಿದ್ರ ಎಷ್ಟ್ ಚಂದ ಇರ್ತಿದ್ದಲ್ಲ, ಹಸಿರು ರಗಾಡಿತ್ತಲ್ಲ, ನೀ ಎಷ್ಟ್ ಚಂದ ಎಲ್ಲ ನೆನಪೈತೆ ನಿನಗೆ? ಆ ದೇವ್ರ ನನ್ನ ಎದಿನಾಗ ಉಳಿಸಿರೋದಂದ ಹಿಂಗಾಯ್ತ್ರ ನಮ್ ಕಣ್ಣಾಗ ನೀರ್ ಬತ್ತೋಗ್ತಿದ್ದೇವೆ. ಸ್ವಪ್ನದಾಗ ಹಸಿರು ಕಂಡ್ರ ಮಳಿ ಆಗ್ತದಂತ ಅಂತ ಅವನ್ ಸ್ವಪ್ನ ಆದ್ರೂ ಬಿಡಬಾರ್ದ ನಂಗ? ಹಳೆ ಹಸ್ರ ನೆನಪ ಮಾಡ್ಕೊಂಡ್ ಮಲಗ, ಅವೇ ಬಿಡ್ತವ. ಮಹಾಜನಗಳೇ, ಸರ್ಕಾರ ನಿಮಗಾಗಿ ಹೊರಡಿಸಿರೋ ಆಜ್ಞೆ ಕೇಳ್ರಲ್ಲ, ನೀವೆಲ್ಲ ನಮಗೆ ಮಕ್ಕಳಿದ್ದ ಹಾಗ, ನಿಮ್ ಕಷ್ಟಕ್ಕ ನಾವು ಬರ್ಕೊಂಡಿದ್ದಕ್ಕ ನಮ್ ಪ್ಯಾಟಿ ದೊರಿಗಳು ಈಗ ನೀರ್ ತೆಗ್ಸಕ್ ಆಗಾಕಿಲ್ಲ, ಮಳಿ ಬರ್ಸಕ್ ಆಗಾಕಿಲ್ಲ, ಮಕ್ಕಳು ಮರಿ ಸಾಯೋದ್ ನೋಡಕ್ ಆಗಿಲ್ಲ ಅಂತ ತಿಳಿದು ಇದಕ್ಕೇನಾರು ಪರಿಹಾರ ಮಾಡಬೇಕು ಅಂತ ಒಪ್ಪಿ ತಲೀಗ 5,000 ರೂಪಾಯಿ ಪರಿಹಾರ ಧನ ಕೊಡಕ ಒಪ್ಪ್ಯಾರ. ಅದು ತಮ್ಮ ಕೈಯಾರ ಕೊಡ್ತೀವಂತ ಖುದ್ ಪತ್ರ ಬರೆದು ಸಗಣಿ ಕೈಯಾಗ ಕಳಿಸ್ಯಾರ. ಇದಕ್ಕ ನಾವು ಪಟ್ಟಪಾಡು ಅಷ್ಟಿಷ್ಟಲ್ಲ, ಅದನ್ನ ನೀವ ಸಗಣಿ ಬಾಯ ಕೇಳ್ರಲ್ಲ, ಆ ಸಗಣ್ಯಾರ ಬಂದು ಮಂದಿಗೆ ಹೇಳ್ರಲ್ಲ. ಶರಣು ಶರಣಾರ್ತಿರಿ ಮಲೆ ಮಹದೇಶ್ವರ ಪಂಚಲಿಂಗೇಶ್ವರ ಸಿದ್ಧಲಿಂಗೇಶ್ವರನಿಗೆ, ನಿಮ್ಮ ಸೇವೆಗೆ ಈ ಸಗಣಿ ಸಿದ್ಧಿದಾನ್ರಿ. ಯಾಟಿ ದೊರೆಗಳು ನಿಮ್ ಖಬರ್ ಕೇಳಿ ಹೊತ್ತು ಕರೆದು ನಿಮ್ಮನ್ನೆಲ್ಲ ಕರ್ಕಂಬ ಅಂತ ನನ್ನನ್ನು ಕಳಿಸ್ಯಾರ. ಬರಗಾಲ ನಡೆಸ್ಕೊಂಬಂದ್ರ ಮಗನ ಕೆರದಾಗ ಹೊಡಿತೀನಿ, ಬಸ್ ಮಾಡು ಅಂತಾರ. ನೀವ್ ಹೆದ್ದಾರಿ ಸೇರದ್ರಾಗ ಅಲ್ಲಿ ಬಸ್ ಬರ್ತಾವ್ರಿ. ಮಲೆ ಮಾದೇಶ್ವರ ಶಂಭುಲಿಂಗೇಶ್ವರ ಎಲ್ಲಾ ಒಟ್ಟಿಗೆ ನಿಮ್ ಯಾಕೆ ಕಂಡುಬಿಟ್ಟಾರ್ರಿ? ಇನ್ ಬಾಕಿ ದೇವ್ರ ಯಾರು ಅವ್ರ ಅವ್ರಿಗೆ ನಾ ಹೇಳ್ಕತಿ. ಬೆಂಗಳೂರು ಸೇರಿದ್ರಂದ್ರ ನೀವೆಲ್ಲ ಉದ್ದಾರ ಆದಂಗ, ಆದ್ರ ಒಂದಾ ಒಂದ್ ಮನೆಯಾಗ ಒಂದೂ ತಲೆ ಉಳಿಬಾರ್ದು. ಹೇಳಿದಿಲ್ಲ ಆ ಹೊಳ್ಳೆ ಹೊಳ್ಳೆ ಪರಸ ಹೊಡ್ರಿ ಹೊಡ್ರಿ. ಹಿಂಗ್ ಮಾರಿ ತಡಿರೋತಮ್ಮ, ಗಂಡಸ್ರು ಇಲ್ಲ ಕುಂದ್ರಿ, ಹೆಂಗಸ್ರು ಮಕ್ಳು ಮಾತ್ರ ಹೇಳಿರಿ. ಯಾಕಪ್ಪ ಶಿವನ, ಬೆಂಗಳೂರಂದಿ ಎಲ್ಲರನ್ನೂ ಬ್ಯಾರೆ ಮಾಡಕತ್ತಿ, ಮತ್ತಿನ್ನೂ ದೊಡ್ಡೂರ್ ಎಷ್ಟು ದೂರ ಐತಿ? ಅಯ್ಯೋ ಹೆಡ್ಡ, ಬೆಂಗಳೂರಾಗೆ ಅದಿಯೋ, ಹಿಂಗ್ ಹೋಗ ಹಂಗ ದಾಟಿದ್ರ ವಿಧಾನಸೌಧ ಮುಟ್ತೈತಿ. ಇದು ನಮ್ಮ ಹಳಿ ಕಾರ್ಖಾನೆ ಐತಿ, ನಿಮ್ಗೆಲ್ಲ ಇಲ್ಲಿರಕ್ ಒಂದ್ ಸೂರ್ ಬೇಡನ, ಅದಕ್ಕ ಇಲ್ಲಿ ಕರ್ತಂದಿ. ಈಗ ಗಂಡು ಮಕ್ಕಳೆಲ್ಲ ನನ್ ಕೂಡ ಬಂದು ದೊಡ್ಡದೊರಿಗಳು ತಾವ ಬರಗಾಲದ ಪ್ರದೇಶದ ಮಂದಿ ನಾವ ಅಂತ ಹೆಸರು ಬರ್ಸಿದ್ರ ನಿಮಗ ರೊಕ್ಕ ಕೊಡ್ಬೇಕನ್ನೋದ್ ಖಾತ್ರಿ ಆಗ್ತದ. ಇನ್ನ ಹೆಣ್ಮಕ್ಳೆಲ್ಲ ಜಳಕ ಮಾಡಿ ಸ್ವಚ್ಛ ಆದ್ರ ಸಂಜೆ ಕಡೆ ದೊರೆಗಳ ಖುದ್ದಾಗಿ ನಿಮ್ಮನ್ ಭೇಟಿ ಆಗಿ ಬರ್ತಾರ. ಆಗ ಪಪ್ಪರೇ ಶಗಣಿ ಮಗನ ಬಹಳ ಜನಸೇವಾ ಮಾಡಿದೆ ಬಿಡ ಅಂತ ನನಗೂ ಶಬಾಸ್ಗಿರಿ ಕೊಡ್ತಾರ. ಹೆಂಗ್ಸ್ರು ಮಕ್ಕಳೆಲ್ಲ ಇಳ್ಕೊಳ್ಳಿ, ನಾವ್ ಹೋಗಿ ದೊರಿ ನೋಡ್ಕೊಂಡ್ ಬರ್ತೀವಿ. ಇಳ್ಕೊಳ್ಳಿ ಇಳ್ಕೊಳ್ಳಿ. ಏ ಯಶದ, ಇವ್ರಿಗೆ ಅವ್ರವ್ರ ಕ್ವಾಣಿ ತೋರ್ಸೋ. ನೀ ವಿಧಾನಸೌಧ ನೋಡ್ಕೊತ ಬರ್ರಿ, ದೊಡ್ಡದೊರಿಗಳು ತಾವ್ ಮಾತಾಡ್ಕೊಂಡ್ ಬರ್ತಾನೆ.
ಹಿಡೀರಿ ಆ ಸೋಳೆ ಮಗನ. ಯಾಕ್ರಿಯಪ್ಪ ಮಾಡಿ ಸಾಕು ಲಗುನ್ ಬರ್ರಲ್ಲ ಬಂಡಿ ಅದ ಯಾರ್ ನೀವು ಯಾರ್ ಬೇಕಿತ್ತು ನಿಮ್ಗ ಹೆಣ್ಮಕ್ಳು ಜಳಕ ಮಾಡ್ಲಿಕ್ಕೆ ಹತ್ಯಾರ ಕಣ್ಕಾಣದಿಲ್ಲ ನಿಮ್ಗ ಏ ಹೆಂಗಸರನ್ನ ಇಂದ್ರಾಬಾಯಿ ಮನೆಗೆ ಕಳಿಸಿ, ಇನ್ನು ಕೆಲವ್ರನ್ನ ಜಮುನಾ ಸೇಟ್ ಮನೆಗೆ ತಲುಪಿಸಿ, ಇನಿ ಮುದುಕಿರ್ನ ದುಬೈ ಕುವೈಟ್. ಅದ್ರಾಗ ಒಬ್ಬಾಕಿನ ಬಿಟ್ಟು ರಾಮ. ಮೈದಾನಿ ನಮಸ್ಕಾರ ಸರ್. ಓ ಏನ್ ಡಾಕ್ಟರ್ ಚೆನ್ನಾಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಸರ್. ಯಾವಾಗಿದ್ದೀರಿ ಸರ್? ನಾನ್ ಚೆನ್ನಾಗಿದ್ದರೆ ನಿಮ್ಮ ಹತ್ರ ಯಾಕೆ ಬರ್ತಿದ್ದೆ? ಬನ್ನಿ ಸರ್. ಅಲ್ಲ ಸರ್, ನೀವ್ ಯಾಕೆ ಬರೋ ಗೊತ್ತಿಲ್ಲ, ಹೇಳಿ ಕಳಿಸಿದ್ರೆ ನಾನೇ ಮನೆಗೆ ಬಂದ್ಬಿಡ್ತಿದ್ದೆ. ಅಲ್ಲ, ವಾರಕ್ಕೊಂದ್ಸಲ ಈ ರೀತಿ ತಪ್ಪು ಮಾಡಿದೆ ಹೋದ್ರೆ ನಿಮಗೆ ಸಮಾಧಾನನೇ ಇಲ್ಲ ಅಂತ ಕಾಣುತ್ತೆ. ಅಲ್ಲ ಡಾಕ್ಟ್ರೆ, ನಮಸ್ಕಾರ ಸರ್. ತಪ್ಪಲ್ಲ ಡಾಕ್ಟ್ರೆ, ಇದೇ ಸರಿಯಾದ ಮಾರ್ಗ. ಸಿ ಎಂ ಅಂದ್ರೆ ದೇವ್ರಲ್ಲ, ಅವರು ಸಾಮಾನ್ಯವಾದ ಮನುಷ್ಯ. ನಮ್ಮವನು ಅಂತ ಅನ್ಸರಿತಾನೆ ಜನ ನಮ್ಮಲ್ಲಿ ನಂಬಿಕೆ ಇಡೋದು. ಇದು ಓಟ್ಗಿಟ್ಸೋ ತಂತ್ರ ಅಲ್ಲ. ದೊಡ್ಡವರೆಲ್ಲ ಹೀಗೆ ಸಿಂಪಲ್ ಆಗ್ಬಿಟ್ರೆ ಜೀವನದಲ್ಲಿರೋ ಅಂತರಗಳೆಲ್ಲ ಕಡಿಮೆ ಆಗ್ಬಿಡುತ್ತೆ. ಮೊದಲು ನನ್ನ ಲೈಫು, ನನ್ನ ಸೇಫ್ಟಿ ಅನ್ನೋದು ಹೋಗ್ಬೇಕು, ಆಗಲೇ ಇನ್ನೊಬ್ರು ಉದ್ಧಾರ ಮಾಡಕ್ ಸಾಧ್ಯ. ಏನಂತೀರಾ? ಖಂಡಿತ ಸರ್. ಸಿಸ್ಟರ್, ಇವ್ರಿಗೆ ಬಿ ಪಿ ಶುಗರ್ ಚೆಕ್ ಮಾಡಿ ಕರ್ಕೊಂಬನ್ನಿ. ಪ್ಲೀಸ್ ಕಮ್. ಉಸಿರು ಬಿಟ್ರ ತಲೆ ಕೈನಾಗಿರ್ತದೆ, ನಡಿ. ಅಯ್ಯೋ, ಏನಿದಲ್ಲ, ಯಾರು ನೀವು? ನನ್ನ ಯಾಕೆ ಕರ್ಕೊಂಡ್ ಬಂದ್ರಿ? ನಿಮಗ್ ತೊಂದರೆ ಕೊಡ್ಲಿಕ್ಕಲ್ರಿ ಅಪ್ಪ, ನಿಮ್ ಜೋಡಿ ಕೂತ್ ಮಾತಾಡ್ಲಿಕ್ಕೆ ನಿಮ್ಮನ್ ಹಿಂಗ್ ಹೊತ್ಕೊಂಡ್ ಬಂದದಕ್ಕ ನಮ್ಗೆ ಕ್ಷಮಿಸ್ಬಿಡ್ರಿ ಅಪ್ಪ. ಹಿಂಗ್ ಬರ್ರಿ, ಹಿಂಗ್ ಬರ್ರಿ. ಮೊದಲು ನೀವ್ ಯಾರು ಅಂತ ಹೇಳಿ ಸರ್. ನಾನು ನ್ಯೂ ಇಂಡಿಯನ್ ಟೈಮ್ಸ್ ನ ಜರ್ನಲಿಸ್ಟ್ ಈತಾ ಹುಲಿಯಾ ಅಂತ. ಬಿಜಾಪುರದ ಕಡೆಯವನು, ಇಲ್ಲಿ ಬರ ಪರಿಹಾರ ಧನ ಪಡೆಯೋಕ್ ಬಂದವನು. ಪರಿಹಾರ ಧನನ ಇಲ್ಲಿ? ನಿಮ್ಮ ಅರಮನೆ ಮುಂದೆ ಸತ್ ಮಂದಿ ನನ್ ಕೂಡ ಬಂದವ್ರಿ ದೊರೆ. ನಿಮ್ಮನ್ ಕೊಲೆ ಮಾಡ್ಲಿಕ್ ಬಂದವ್ರೆ ಅಂತ ಪೊಲೀಸ್ನವ್ರು ಸುಳ್ಳು ಹೇಳಿ ಅವ್ರನ್ನ ಕೊಂದಾರ್ರಿ. ಇವ್ರ ಕಣ್ಣೀರ್ನ ಸರ್ಕಾರದ ಯಾವ ಅಂಗನೂ ಒರ್ಸೋಕ್ ಆಗದೆ ಇದ್ದಾಗ ನಿಮ್ಗೆ ಹೇಳೋ ಪ್ರಯತ್ನ ಪಟ್ಟೆ, ಅದಕ್ಕೂ ಅವಕಾಶ ಮಾಡ್ಕೊಡ್ಲಿಲ್ಲ ಅವರು. ಅದಕ್ಕೆ ಈ ಅಡ್ಡಾರಿ ಇಡಬೇಕಾಯ್ತು ಸರ್. ನಾನ್ ಸಿಗ್ಲಿಲ್ಲ ಅಂದ್ರೆ ಇವನ್ ಕಡೆಯವ್ರು ಇದ್ರಲ್ಲ ಮಡಿಗೆ, ಅವ್ರಿಗೆ ತಿಳಿಸ್ಬೇಕಾಗಿತ್ತು. ಏನಾಯ್ತು ಇವನಿಗೆ ಸರ್? ಇಷ್ಟಕ್ಕೆಲ್ಲ ಕಾರಣ ನೀವ್ ಹೇಳೋ ಆ ಮಡಿಗೆ ಸರ್. ಈಗ ನಮ್ ತಾವ್ ಏನು ಇಲ್ರಿ, ಎಲ್ಲ ಕಳೆದೋಯ್ತು. ಸ್ನೇಹಿತರಿಲ್ಲ, ಎವ್ವಿಲ್ಲ, ಎಜ್ಜಿಲ್ಲ, ಎಲ್ಲ ಹೋಯ್ತ್ರಿ. ಸತ್ತವ್ರು ಬೆಂಕಿ ಇಡಾಕ್ ಬಿಡ್ಲಿಲ್ರಿ, ಅವ್ರು ಮಾರಿ ಸಹ ತೋರಿಸ್ಲಿಲ್ರಿ.
ನಮ್ಮವ್ರಿ ಹೆಣನ ಎಲ್ಲಿ ಒಗದವರು ಗೊತ್ತಿಲ್ರಿ. ಮಕ್ಕಳು ಮರಿ ಕಾಣುವಾಗವ್ರಿ. ಊರು ದೊರಿನ ನಂಬಿ ಬೀದಿಗೆ ಬಿದ್ವಿರಿ. ನೀವು ದೊರಿನ ದೊಡ್ಡ ದೊರಿ, ನೀವು ಎಲ್ಲಿ ಹೋಗಿತ್ತೀರೋ ನೋಡ್ಕೊಂಡು ಹೋಗ್ತೀವ್ರಿ ಅಪ್ಪ. ಅಲ್ರಿ ಅಪ್ಪ, ನೀವು ಇದ್ದಂಗ ನಿಮ್ಮ ಮಂದಿ ಇಂಥ ಕಾರುಬಾರ್ ಮಾಡಾರ ಅಂದ್ರೆ ಮೇಲಿನೇ ಎದ್ದು ಹೊಲ ಮೇದಂಗ ಆತಲ್ರಿ. ನನಗೆ ಈಗ ಸಹ ನಂಬಿಕೆ ಇಲ್ರಿ. ಇಲ್ರಿ, ಈ ದೇವತೆ ಹೇಳವಳೆ ಅಂತ ಕಾಯ್ತೇವ್ರಿ. ನಿಮ್ ರೊಕ್ಕ ಬೇಡ್ರಿ, ನನ್ನ ಮಕ್ಕಳು ಸಿಕ್ಕರೆ ಸಾಕು, ನನ್ನ ಆಕಿ ನಕ್ರೆ ಸಾಕ್ರಿ. ನಿಮ್ ಊರ್ ಕಡೆ ತಲೆ ಹಾಕಾಣ ಹೇಳ್ರಿ, ಹಾಕಾಣ ಹೇಳ್ರಿ. ಮಂದಿ ಇಲ್ದು ಊರ್ನಾಗ ಗೂಬಿ ಕೂಡ ಬಾಳ್ವೆ ಮಾಡಾಣಿಲ್ಲ, ಇನ್ನ ಹೆಂಗಿದ್ದಾನ್ರಿ ಅಪ್ಪ? ಹೋಗ್ತೇನ್ರಿ, ನಿಮ್ ತೀರ್ಪು ಕೇಳಿ ನಾ ಹೋಗ್ತೇನ್ರಿ ಅಪ್ಪ, ಹೋಗ್ತೇನ್ರಿ. ದುಡ್ಡು ಕೊಡದೆ ಕಳಿಸಿದ್ರೆ ದೇವ್ರ ಕೆಲಸ ಮಾಡ್ದಾಗಲ್ಲ. ಸರಿ ಸರ್. ಏನ್ ಸರ್ ನೀವು ಆಟೋದಲ್ಲಿ? ನೋಡ್ರಿ, ಆ ಬಿಜಾಪುರ ಜಿಲ್ಲೆ ಬರ ಪರಿಹಾರ ನಿಧಿಗೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನ ನನ್ನ ಚೇಂಬರ್ ಅಲ್ಲಿ ಇಮಿಡಿಯೇಟ್ ಆಗಿ ನೋಡೋದಕ್ಕೆ ಹೇಳಿ. ಓಕೆ ಸರ್. ವಿಚಾರ ಮಾಡ್ತಾವ್ರೆ ಸರ್, ವಿಧಾನಸೌಧದಲ್ಲಿ ಪಾಪಕ್ಕೆ ನಿಮ್ಮ ಕೊಲ ಪ್ರಯತ್ನ ಪಟ್ಟಾಗ ಗುಡಿಯಾನ ಅದಕ್ಕಿಂತ ಪಟ್ಟ. ಬರಗಾಲ ಪ್ರದೇಶ ಜನಕ್ಕೆ ಸೇರಬೇಕಾದ ಪರಿಹಾರ ತಾನ ನೀವೆಲ್ಲ ಸೇರಿ ನುಂಗ್ ಹಾಕಿದ್ದು ನಿಜಾನ? ಅವನ್ ಯಾರು ಸರ್ ಹಾಗಂತ ಹೇಳ್ದವ್ ನಿಮ್ಗೆ? ಹೇಳ್ದವನ್ ಹೆಸರು ಹೇಳಿದ್ರೆ ಏನ್ ಮಾಡ್ತೀರಾ? ಸನ್ಮಾನನ? ಇಲ್ಲ, ಶವ ಸಂಸ್ಕಾರ. ಈಗಂತ ಹೇಳಿದ್ದು ನಿಮ್ಮನ್ನೆಲ್ಲ ಸಾಕ್ತಿರೋ ಆ ದೊರೆ ಮಡಗಿ. ಅವ್ರ ಅದ್ ಹೇಗೆ ಹೇಳಕ್ ಸಾಧ್ಯ ಸರ್? ಕದ್ದವನು ಕಳ್ಳ ನಾನೇ ಅಂತ ಹೇಳ್ತಾನ ಅಲ್ವಾ? ನೋಡಿ, ಈ ಕ್ಷಣದಿಂದ ನಿಮ್ಮನ್ನೆಲ್ಲ ಕೆಲಸದಿಂದ ಸಸ್ಪೆಂಡ್ ಮಾಡಿದ್ದೀನಿ. ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ಮುಗಿಯೋವರೆಗೂ ನೀವ್ಯಾರು ಎಲ್ಲೂ ಹೋಗಾಗಿಲ್ಲ. ಎಸ್ ಪಿ ಪ್ರಭಾಕರ್ಗೆ ಖುದ್ದಾಗಿ ಬಂದು ನೋಡಕ್ ಹೇಳು. ಎಸ್ ಸರ್. ಮಿಸ್ಟರ್ ಪ್ರಭಾಕರ್, ನಿಮ್ಮನ್ನಿಲ್ಲಿ ಕರೆಸಿರೋ ಕಾರಣ ನಿಮ್ಗಾಗಲೇ ತಿಳಿದಿರಬೇಕು. ಇದು ನನ್ನ ಪರ್ಸನಲ್ ರಿಕ್ವೆಸ್ಟ್. ಹೇಳಿ ಸರ್. ನೋಡಿ, ಈ ಕೇಸಲ್ಲಿ ಅದೆಂಥವ್ರೆ ಇನ್ವಾಲ್ವ್ ಆದ್ರೂ ಸರಿ, ನೀವು ಹೆದರದೆ ಧೈರ್ಯವಾಗಿ ಮುಂದುವರಿಯಿರಿ. ಓಕೆ ಸರ್. ನಿಮ್ಮ ರಕ್ಷಣೆಗೆ ನಾನಿದ್ದೀನಿ. ಇದು ಹೈಕೋರ್ಟ್ ಜಡ್ಜ್ ಜಗನ್ನಾಥರಾವ್ ಅವ್ರ ಗೈಡೆನ್ಸ್ ಪ್ರಕಾರ ವಿಚಾರಣೆ ನಡೀತು. ಆದಷ್ಟು ಬೇಗ ಹುಲಿಯಾ ದಂಪತಿಗಳು ವಂಚಿಸಿದ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಜಡ್ಜ್ ಅವ್ರ ಮುಂದೆ ಹಾಜರುಪಡಿಸೋದು ನಿಮ್ಮ ಜವಾಬ್ದಾರಿ. ಸಮಥಿಂಗ್ ರಾಂಗ್? ಸರ್ಕಾರ ಬೀಳೋದ್ರಲ್ಲಿದೆ. ಕಾರಣ? ಜನರ ನಾಯಕನಾಗಿ ಅವ್ರಿಗೆ ಮೋಸ ಮಾಡದೇ ಇರೋದಕ್ಕೆ, ಇವರು ಪರವಹಿಸೋದಕ್ಕೆ. ಈಗ ನೀವು ಸರ್ಕಾರ ಉಳಿಸೋ ಪ್ರಯತ್ನದಲ್ಲಿದ್ದೀರಾ, ಇಲ್ಲ ಇವ್ರು ನನ್ನ ಕಡೆ ಡಂಪ್ ಮಾಡೋ ಯೋಚನೆಯಲ್ಲಿದ್ದೀರಾ? ಛೇ, ಅವ್ರನ್ನೆಲ್ಲ ಸಾಯಿಸಿ ನಾನ್ಯಾವ ರಾಜ್ಯ ಆಳ್ಲಿ? ಇದನ್ನು ಹೀಗೆ ಬಿಟ್ರೆ ಸರ್ಕಾರದಲ್ಲಿ ಹದ್ದುಗಳು ಬಂದು ಕೂರ್ತವೆ, ಆಮೇಲೆ ಇಡೀ ರಾಜ್ಯನೇ ಹಾಳಾಗ್ಬಿಡುತ್ತೆ. ಅವ್ರಿಗೆಲ್ಲ ಇವತ್ತು ನಾಳೆನೋ ನ್ಯಾಯ ದೊರಕಿಸ್ಕೊಳ್ಳೋಣ. ಎಲ್ಲರನ್ನೂ ಇವತ್ತೇ ಊರಿಗೆ ಕಳ್ಸೋಕ್ಕಾಗಲ್ವಾ? ಅಲ್ತಾನೆ, ಅವ್ರಿಗೇನಿದೆ ಹೇಳಿ? ಇಲ್ಲಿರೋ ಹಾಗೆ ಹದ್ದು ಕಾಗೆಗಳೇ ತಾನೆ. ಇಂಥ ದೊಡ್ಡ ಸೌಧದಲ್ಲಿರೋ ನಿಮ್ಮಂಥವ್ರನ್ನೇ ಕುಕ್ಕಿ ತಿಂತೀವಿ ಅಂದಮೇಲೆ ಸೂರಿಲ್ದೇ ಇರೋ ಅವ್ರ ಪಾಡೇನಾಗಬೇಕು ಹೇಳಿ? ಸಾರಿ ಮೇಡಮ್, ಬ್ಯಾಕ್ ಟು ಯುವರ್ ಸೀಟ್ ಪ್ಲೀಸ್. ಈಗ ನಾನೇನು ಮಾಡಬೇಕು ಅಂತೀರಾ? ಈ ಇಬ್ಬರಿಗೋಸ್ಕರ ಇಡೀ ರಾಜ್ಯನೇ ಬಲಿ ಕೊಡಬೇಕು ಅಂತೀರಾ? ಒಬ್ರೋ ಇಬ್ಬರೋ, ಅವರು ಈ ದೇಶದ ಆಸ್ತಿ. ಒಬ್ಬ ಮನುಷ್ಯ, ಒಂದು ಹಳ್ಳಿ, ಒಂದು ರಾಜ್ಯ, ಒಂದು ದೇಶ. ಇಲ್ಲಿರೋ ಒಬ್ಬೊಬ್ಬರು ಭಾರತ ರತ್ನಗಳೇ ಅಲ್ವಾ ಸರ್? ರತ್ನನ ಹೊರಗೆ ತೆಗೆಯೋದು, ಹೂತಾಕೋದ್ರಲ್ಲಿದೆ ಈ ದೇಶದ ಭವಿಷ್ಯ. ಹೊರಗೆ ತರೋಣ, ಆದರೆ ಈಗ ಸಾಧ್ಯ ಇಲ್ಲ. ನಾನು ಅಸಹಾಯಕ, ಅರ್ಥ ಮಾಡ್ಕೊಳ್ಳಿ. ಈ ಕೇಸ್ನ ಮತ್ತೆ ನೀವೇ ಹ್ಯಾಂಡಲ್ ಮಾಡಿ ದಯವಿಟ್ಟು. ಈಗ ಅವ್ರನ್ನೆಲ್ಲ ಹೈವೇವರೆಗೂ ಬಿಟ್ಟು ಬನ್ನಿ ಸರ್. ಹೆಂಡತಿ ವಿಧವೆ ಆಗ್ತಾಳೆ ಅನ್ನೋದನ್ನು ಲೆಕ್ಕಿಸದೆ ಇದುವರೆಗೂ ನ್ಯಾಯಕ್ಕೆ ಹೋರಾಡಿದ್ದಕ್ಕೆ ಇಂಥ ಅನ್ಯಾಯನ
ಈ ಕೆಲಸಕ್ಕೆ ನನ್ನ ಕರೆಸ್ಬೇಕಾಗಿತ್ತ. ಸಾರಿ ಸರ್, ಇದನ್ನ ಡಿಚ್ಚಿ ಮಾದೇವಂಗೆ ಹೇಳಿ, ಹುಲ್ ಕಸಬು ಅಂತ ಸಂತೋಷದಿಂದ ಮಾಡ್ತಾನೆ. ಅವನ ಕಳಿಸಿದ್ರೆ ಕೊಂದು ಹಾಕ್ಬಿಡ್ತಾನೆ. ಇವರನ್ನು ಉಳಿಸಿ ಅಂತ ನಾನು ನಿಮ್ಮನ್ನು ಬೇಡ್ಕೋತಾ ಇದ್ದೀನಿ. ಅವ್ರ ಸತ್ರು ಪರವಾಗಿಲ್ಲ ಅಂತಂದ್ರೆ ಅವನ್ನೇ ಡ್ಯೂಟಿ ಕಳಿಸಿ, ಆಮೇಲೆ ಇವರೇನಾದ್ರು ಅಂತ ನನಗೆ ಫೋನ್ ಮಾಡಿ ತಿಳಿಸಿ. ಬನ್ನಿ ಒಂದ್ ನಿಮಿಷ ಪ್ಲೀಸ್ ಕಮ್. ಸಿಎಂ's ಆರ್ಡರ್, ದೇ ಶುಡ್ ಗೋ ಬ್ಯಾಕ್ ಟು ದರ್ ವಿಲೇಜ್. ಇದು ಅವ್ರ ಸ್ವಂತ ತೀರ್ಮಾನ ಅಲ್ಲ, ಬೇರೆಯವರು ಅವ್ರ ಮೇಲೆ ಹೇರಿರೋ ತೀರ್ಪು. ನೀವ್ ಈ ಮಾತು ಹೇಳ್ತಿದ್ದೀರಾ? ನಿಮ್ ಹೆಸರು ಕೇಳಿದ್ರೆ ಸರ್, ಇವ್ರಿಗಿರೋದು ನೀವೊಬ್ರೇ ಹೋಗ್. ದೇ ನಾಟ್ ಡಾಲ್ಸ್, ದೇ ಪೀಪಲ್, ಸಿಟಿಸನ್ಸ್ ಆಫ್ ದಿಸ್ ಕಂಟ್ರಿ. ನೀವ್ ಈ ರೀತಿ ಡಿಸಪಾಯಿಂಟ್ ಮಾಡಬಾರ್ದಿತ್ತು. ನಾವಿರೋದು ಸಾಮಾಜಿಕ ಜೀವನದಲ್ಲಲ್ಲ ಮಿಸ್, ರಾಜಕೀಯ ಜೀವನದಲ್ಲಿ. ಪೊಲಿಟಿಕಲ್ ಲೈಫ್, ಹೋಪ್ ಡೈಸ್ ಫಸ್ಟ್ ಹಿಯರ್. ಇಲ್ಲಿ ರೆಬಲ್ಸ್ಗಷ್ಟೇ ಬೆಲೆ, ಅದು ಒಂದೆರಡು ವರ್ಷ. ಬೀಸೋ ದೊಣ್ಣೆಗೆ ಸಿಕ್ಕರೆ ನುಚ್ಚು ನೂರು, ಬಗ್ಗಿದ್ರೆ ಸಿಸ್ಟಮ್ನಲ್ಲಿ ಮುದ್ರೆ ಒತ್ತೋ ರಬ್ಬರ್ ಸ್ಟ್ಯಾಂಪ್. ನೀವು ಅದೇ ಗುಂಪಿಗೆ ಸೇರಿದವರಾ? ನಿಮ್ಮ ಸಾಹಸಗಳ ಬಗ್ಗೆ ಬಹಳ ಕೇಳಿದ್ದೆ. ನೀವು ಕೇಳಿದ್ದಷ್ಟು ನಿಜಾನೆ. ಬೇಕಾದಷ್ಟು ಕಳ್ಳರು ಖದೀಮ್ರು ದರಡೆ ಕೊರನ ಗುಂಡಿಕ್ ಕೊಂದಿದ್ದೀನಿ. ಆದರೆ ಅವರನ್ನು ಸಾಕೋ ಹಗಲು ದೊರಡೆ ಕೊರನ್ ಕೊಲ್ಲೋ ಪಿಸ್ತೂಲು ಲೈಸೆನ್ಸು ಸಿಗದೆ ಇರೋ ಕಾರಣ ಐ ಆಮ್ ಡೂಯಿಂಗ್ ದಿಸ್ ಬ್ಲಡಿ ಜಾಬ್. ಎನಿವೆ, ದಿಸ್ ಇಸ್ ಸಿಎಂ's ಪರ್ಸನಲ್ ಮನಿ. ಇವ್ರಿಗಾಗಿರೋ ನಷ್ಟಕ್ಕೆ ಅವ್ರು ನೀಡ್ತಿರೋ ಪರಿಹಾರ. Throw this money on a space. They don't need this. They need justice. Support. Tell this to him. ನಡೀರಿ ಹೋಗೋಣ. ಯಾಕ್ರವ, ಏನಾಯ್ತು? ನಿಮ್ಗ ಭಿಕ್ಷೆ ಹಾಕಿ ಊರು ಕಳ್ಸಾಕ್ ನೋಡ್ಯಾರ? ಎಲ್ಲ ಒಂದೇ ಜಾತಿ ಜನ. ಯಾಕೆ ಸರ್, ಏನಾಯ್ತು? ನಮಗೆ ನ್ಯಾಯ ಕೊಡ್ತೀನಿ ಅಂದ್ರಲ್ಲ ಶಿವನ, ಅದ್ ಯಾಕೆ ಹಿಂಗ ನಮ್ಮನ್ನು ಬುಗ್ರಿ ಆರ್ಸಂಗ ಆರ್ಸಕತ್ತೀರ? ಏನಿದ್ರು ಒಂದು ಬಗೆ ಆರ್ಸಲ್ಲ. ಹುಲಿಯ, ನೀನ್ ಎದುರಿಗೆ ತಲೆ ತೆಗ್ಸದ್ ಬಿಟ್ಟು ನಾ ಏನ್ ಮಾಡಕ್ಕೂ ಬರಂಗಿಲ್ಲ. ನಂತವ್ ಮದ್ದದೆ ಇಡಂಗಿಲ್ಲ. ಕಳ್ರಾದರೆ ಹಿಡಿಯಣಿಲ್ಲ. ತಪ್ಪೈತಿ ಸರಿ ಮಾಡಂಗಿಲ್ಲ. ಹಂಗೈತಿ ನನ್ ಪಾಡು. ಇದ ನೀವ ಇಲ್ಲ ಇದ್ ಮಾಡ್ಬೇಕು. ಹೆದರಿ ತಲೆ ತಗ್ಸ್ ಹೋದ್ರ ಒಂದು ಫಿರಂಗಿ ನಾಶ ಆದಂಗ, ಒಂದು ಕತ್ತಿ ಹರ್ತ ಕಳ್ಕಂಡಂಗ. ಹುಲಿಯ, ನಿಮ್ಮನ್ ಕಳಿಸೋ ಇಷ್ಟ ನಂಗಿಲ್ಲ. ಹಂಗ ನಾ ಏನ್ ಮಾಡಂಗಿಲ್ಲ. ಈಗ ನೋಡಿಲ್ಲ ಐತಿ ಯಾವನವ, ಎಲ್ಲಿ, ಹೆಂಗ, ಎಲ್ಲ ಅದಾರ, ಎಲ್ಲ ಪತ್ತೆ ಹಚ್ಚಿ ಬರ್ದಿಟ್ಟೀನಿ. ಇವಕ್ ನುಗ್ಗಿ ಲೂಟಿ ಮಾಡಿದ್ರ ನಿಮ್ದು ನಿಮಗ್ ಸಿಗ್ತಾವ, ನಮ್ದು ನಮ್ಗ. ಇಲ್ಲ ಅಂದ್ರೆ ಸಂಜೆ 5 ಬಸ್ ಬರ್ತದ, ಹತ್ತು ಹೋಗಿ. ಯಾವುದು ಪಸಂದ್ ಬರ್ಲಿಲ್ಲೇನ? ನಾನ್ ಸಂಗಪ್ಪ ಆದೀನಿ, ಸಂಘ ಮಾಡಿದ್ರ ದಾರಿ ತೋರಿಸ್ತೇನೆ. ರೊಕ್ಕೆಷ್ಟೈತಿ? ದೊರೆ ಮನಸ್ಸಿದ್ದಂಗೆ ಕಾಣ್ತಿ, ಹೇಳಕ್ ಬರೋದಿಲ್ಲಪ್ಪ. ನಿಮ್ ಕಡೆ ಮಂದಿ ಹರ್ಕಲ್ ದೋತ್ರದಾಗ ಲಕ್ಷ ತೆಗೆದು ತೋರ್ತಾರೆ. ಆಯ್ಕೆ ಯಾವ್ದು ಮಾಡಿದಿ? ಅದೇನಾ ಅಲ್ರಿ ಅದು. ಅರ್ಲೇ ತಮ್ಮ, ಇದಕ್ಕಿಂತ ಚಲವಾದ ತೋರಿಸ್ತೀನಿ ಬಾಬಾ. ಹೂ ಪಡ್ಸೋಕ್ ಬಂದವ್ರೆ ಓಶಿ ಮಕ್ಕರಡೆ. ಹೇ ತಮ್ಮ,
ಸರಿಯಲ್ಲೇನ? ಇದಕ್ಕೂ ಕ್ಯೂ ನಿಂತಾರ? ನೀನ್ ಮಕ್ಕ ತರಿಸ್ಕೊಂಡು ಹೋಗ್ತಾ ಇದೀಯಾ? ಇನ್ನೊಂದ್ ಕಡೆ ತೋರಿಸ್ಲೇನ? ಇವರೆಲ್ಲ ಯಾರ ಮಕ್ಕಳು? ಈ ಮಕ್ಕಳ ಜೊತೆ ಯಾರು ಮಲಗ್ತಾರ? ಅವ್ರ ಜೋಡಿ ಮಲಗದಾಗ ಸ್ವಂತ ಮಕ್ಕಳು ನೆನಪಾಗದಲ್ಲ ನಿಮ್ಗ? ನೆನಪಾಗುವಾಗಿದ್ರ ಸುಳೆಗಿರಿ ಆದ್ರ ಲೋಕ ಯಾಕಿರ್ತಿತ್ತು ತಮ್ಮ? ಕಳ್ರು ಸುಳಿರ್ನ ಸುಳಿ ಮಕ್ಕಳು ತಯಾರು ಮಾಡೋ ಸಮಾಜದಾಗ ಈ ಕಣ್ಣೀರಿಗೆ ಏನ್ ಬೆಲೆ ಐತಿ? ಮರ್ತು ಎಲ್ಲ ಇದ್ದಾಗ ನಾವ್ ಇರ್ಬೇಕಪ್ಪ. ಬಾ, ಸುಂದರಬಾಯಿ ಮನೆಗ ಒಂದಷ್ಟು ಐತಿ, ತೋರಿಸ್ತೇನ. ಬಾರ್ಲೇ ತಮ್ಮ, ಬಾರ್ಲೇ. ಹೆಂಗಾಯ್ತವ ಇದೆಲ್ಲ? ಹೆಂಗಾಯ್ತು? ಕಾರ್ಖಾನದಾಗ ನಿನ್ ತಮ್ಮನ ಸಂಗಡ ಇದ್ದೆ ಅಂತ ನಿಮ್ಮ ಅವ ಹೇಳ್ತಾಳ, ಈ ಹಾಳು ಬಾವೆ ಹೆಂಗ್ ಬಿದ್ದಯವ್ವ? Thank you.
ತಪ್ಪ ನಂದೆಯವ್ವ, ತಂದೆ ಆದವ ಹಾದಿಯಾಗ ಮುಳ್ಳಿದ್ರ ಕಣ್ಣಾಗ ಹಾಯ್ದು ಮಕ್ಕಳನ್ನ ನಡೆಸ್ಬೇಕು. ಆದ್ರೆ ನಾ ನಿಮ್ ಕಣ್ಣಾಗ ನೀರ್ ತರ್ತೇನೆ ಅವ್ವ, ನಾ ಮುಟ್ಟಾಳ ಇದ್ದೇನೆ, ತಂದೆ ಆಗ್ಲಿಕ್ಕೆ ಲಾಯಕ್ಕಿಲ್ಲ, ಹುಗಿಯವ ನನ್ನ ಮಾರಿ ಹುಗಿ ಹುಗಿಯವ ಹುಗಿ. ಈ ಊರ್ ಹಂಗೈತಿ, ನೀ ಏನ್ ಮಾಡ್ತೀಯ? ಪ್ಯಾಟಿ ಹೊರ ನಮ್ಮನ್ನು ಹೊಯ್ದು ಬಿಟ್ಟಾಗ ಕೆಟ್ಟ ಮಂದಿ ಆದಾರ ಅನ್ಕೊಂಡಿದ್ದ, ಆದ್ರೆ ಇವರು ಮಕ್ಕಳನ್ನ ಹಾದ್ರ ಮಾಡಕ್ ತಳ್ತಾರ ಅಂದ್ರ ಇಲ್ಲ ಅಪ್ಪ ಇಲ್ಲ, ಕೆಟ್ಟ ಮಂದಿ ಅದಾರ ಅವ್ರು, ಇವ್ರ ಸಂಘ ಸಾಕು, ಇನ್ನು ಊರ್ಗ ಆಯ್ತೆ. ನೀ ಸಿಕ್ಕಿ ಇನ್ನಿ ತಮ್ಮ ಸಿಕ್ಕ ಅಂದ್ರ ಆಯ್ತೆ. ನೀನು ಯಾರು ಹೋಯ್ದ್ರು ಅಂತ ನಿಮ್ಮ ಅವನ್ ಖಬರ್ ಕೊಡ್ಬೇಡ, ಹೆಣ್ಣು ಹೆತ್ತಿದ ಪಾಪಕ್ಕ ತನ್ನ ತಾನೇ ಸುಟ್ಕೊಂಡ್ಬಿಡ್ತಾಳ ಅವಳು. ಆಕೆ ಸತ್ರ ನಾ ಸತ್ತಂಗಲ್ಲೇನು, ಆಕೆ ಸತ್ರ ನಾವಿರೋದ ಹೆಂಗ? ನೀರಾಗ ಮೈ ತೊಳ್ಕೊಂಡು ಬಟ್ಟೆ ಹಾಕ ಹೋಗ. ಹುಲಿಯಾ ಎಲ್ಲಿ ಕಾಯ್ದಿ? ಊರ್ಗೇನ? ಭಿಕ್ಷಾ ಬೇಡೋ ತಟ್ಟೆಯಲ್ಲಿ ರೊಕ್ಕ ಬಿದ್ದಂಗ ನಿನ್ನ ಕೈಯಲ್ಲಿ ನಿನ್ ತಲೆ ಬೀಳ್ತದ. ಎಲ್ಲ ನನ್ನ ಮಗ ಯಾರೋ ನಿನ್ನ ಮಗ ಇರಾದು ಮಂದಿ ರಕ್ತ ಆರ್ಸಕಲ್ಲ, ತಲೆ ಮೇಲೆ ಮೈಕ ಮೇಲೆ ಬ್ಯಾಡ್ದ್ರ ಕೂದಲು ಬೋಳ್ಸಾದಕ್ಕ ಹಿಂಗ ಯಾವ ನರಕ್ ಹಾಕದ್ರ ರಕ್ತ ಹರಿದು ನಿನ್ ಪ್ರಾಣ ಹೋಗ್ತೈತಿ ಅಂತ ನಂಗೆ ಗೊತ್ತು. ಬೇಡ ಶಿವನ ಬೇಡ, ನಾನು ಕೊಲಿಬೇಡ, ನನಗಿಬ್ರು ಮಕ್ಕಳಿದಾರ, ಅನಾಥರು ಆಗ್ತಾರ, ಬೇಡ ಶಿವನ. ಮಕ್ಕಳಿರ ಮಂದಿ ನನ್ನ ಮಕ್ಕಳನ್ನ ಯಾಕ ಬರೀ ತಗೊಂಡ್ರಿ? ನನ್ ತಪ್ಪಾತು, ನಿನ್ನ ಮಗನ ನಿನ್ ತಂದೊಪ್ಸಿ ಈ ಕೆಟ್ಟ ಕೆಲ್ಸನ ಬಿಟ್ಬಿಡ್ತೀನಿ, ನಿಜವಾಗ್ಲು ನನ್ ತಾಯಿ ಮೇಲೆ ನಾವು ಎಲ್ಲದ ನನ್ ಮಗ ಅದನ ಚಂದದನ, ಆದ್ರ ನಾನ್ ನಿನ್ನಲ್ಲಿ ಕರೆದು ಹೋಯ್ದ್ರ ಅವ್ರು ನನ್ ಕೊಲ್ತಾರ. ನೀವೊಂದ್ ಕೆಲ್ಸ ಮಾಡು, ನಾಳೆ ರಾತ್ರಿ ಬೆಂಗಳೂರು ಅರಮನೆ ಮುಂದೆ ಬಾ, ನಾನವನ್ನ ನಿನಗೆ ಕದ್ದು ಕೊಡ್ತೇನೆ. ಮಕ್ಳದಾವ ಅಂತ ಬಿಡ್ತೇವ್ರಿ, ನಾಳೆ ರಾತ್ರಿ ನನ್ನ ಮಗನ್ನ ಕರ್ತಾರಲ್ಲ ಅಂದ್ರ ನಿನಗ್ ಬೆಳಗ್ಗೆ ರಾಣಿಲ್ಲ. ರೇಖಾ, ನಿಜ ಜೀವನದಲ್ಲಿ ಪವರ್ ಇಲ್ಲದೆ ಇರತಕ್ಕಂಥ ಯಾವ ಹೀರೋನು ಸಹ ಇದುವರೆಗೂ ಗೆದ್ದದಿಲ್ಲ ಗೊತ್ತಾ? ಗೆದ್ದದಿಲ್ಲ ಗೊತ್ತಾ? ಗೆದ್ದದಿಲ್ಲ ಗೊತ್ತಾ? ಗೆದ್ದದಿಲ್ಲ ಗೊತ್ತಾ? ಗೆದ್ದದಿಲ್ಲ ಗೊತ್ತಾ? ಗೆದ್ದದಿಲ್ಲ ಗೊತ್ತಾ? ಏನೋ ಸಂಚು ನಡೆಸ್ಯಾರ, ಅದಕ್ಕ ಎಲ್ಲ ಸೇರ್ಯಾರ, ನೀ ಮುಂದೆ ಹೋಗ್ಬೇಡ, ನಡಿ ವಾಪಸ್ ಹೋಗೋಣ. ನಾ ಬರಾಣಿಲ್ಲ,
ಇಂದು ನಾನು ನನ್ನ ಮಗನ ಕರ್ಕೊಂಡೇ ಹೋಗ್ತಾನ. ಎಲ್ಲಪ್ಪ ನನ್ನ ಮಗ ಅದನ್ರಿ, ನನ್ನ ಮಗ ಅದನ್ರಿ. ಮಗ ಎಲ್ಲಪ್ಪ, ಮಗ ಎಲ್ಲಪ್ಪ. ಮಾನ್ಯ ಸಂಪಾದಕರೇ, ನೀವು ಹೇಳಿದ್ದು ನಿಜ. ನಿಜ ಜೀವನದಲ್ಲಿ ಯಾವುದೇ ಪವರ್ ಇಲ್ಲದೇ ಇರೋ ಹೀರೋ ಗೆಲ್ಲಲು ಸಾಧ್ಯವಿಲ್ಲ. ಮನುಷ್ಯತ್ವವಿಲ್ಲದ ಯಾವುದೇ ದೇಹ, ಆತ್ಮ, ಸರ್ಕಾರ, ನಾಡು, ಜನ, ತತ್ವ ನಿಷ್ಪ್ರಯೋಜಕ. ಹಿಂಸೆಯ ಕಡಲಲ್ಲಿ ಒಂದನಿ ಸಿಹಿ ನೀರು ಸಿಕ್ಕಿದರೆ
ಕೋಟಿ ಕಟುಕರು ವಾಲ್ಮೀಕಿಯಾದಾರು. ತತ್ವಗಳ ಪಾಲಿಸದೆ ಹೋದರೂ ಚಿಂತೆಯಿಲ್ಲ. ಮಿದುಳಲ್ಲಿ ತಿಳಿವೆಂಬ ಬೆಳ್ಳಿ ಮೋಡಗಳ ಸಾಲು ಉದ್ಭವಿಸಬೇಕು. ಜನ್ಮ ಜನ್ಮಗಳು ಬರಲಿ ಇರಲಿ, ಅದರೊಳಗೆ ಮನುಷ್ಯತ್ವ ಇರದಿದ್ದಲ್ಲಿ ಮರುಜನ್ಮ ಬೇಡ. ಬಂದು ಹೋಗುವುದಕ್ಕಾಗಿ ವ್ಯಥೆಯಿಲ್ಲ. ಕಂಡದ್ದನ್ನು ಉಂಡು ಸಂತಸದಿಂದಿರುವೆನಲ್ಲ. ಹಿಂಡು ಸೂರ್ಯರು ಬಂದು ಸುಡಬಾರದೆ, ಬಂಡ ಬದುಕು ಮುಗಿಯಬಾರದೆ. ಉಸಿರಾಡುವ ಎದೆಗಳಲ್ಲಿ, ಖಡ್ಗ ನೆಡುವ ಹಿಂಸೆಯ ಕಣ್ಣಲ್ಲಿ ಕೂತು ರಕ್ತ ಕುಡಿಯುವ ನರ ರಾಕ್ಷಸರೇ, ಇದೋ ಖಂಡವಿದೆಕೋ ಮಾಂಸವಿದೆಕೋ, ಭರತ ಭೂಮಿಯ ಬಿಸಿ ರಕ್ತವಿದೆಕೋ. ತಣ್ಣಗಾಗುವ ಮುನ್ನವೇ ಉಂಡು ಸಂತಸದಿಂದಿರು. ಇಂತಿ ರೇಖಾ.